ಸಿನಿಮಾ ತೋರಿಸ್ಬೇಕು ಗೊತ್ತಾಗ್ತದೆ ಅಲ್ಲ ಸರ್ ನೆರೇಷನ್ ಯಾವಾಗ ಕೊಡ್ತೀನಿ ಇಲ್ಲ ಸರ್ ನೆರೇಷನ್ ನಾನು ಸಿನಿಮಾ ತೋರಿಸ್ತೀನಿ ಆಮೇಲೆ ನೋಡಿದ್ರೆ ಅಂದರೆ ಒಬ್ಬ ನಿರ್ದೇಶಕ ಅವನ ಅಸೋಸಿಯೇಟ್ಗಳನ್ನು ಯೂಸ್ ಮಾಡಿ ಏನೋ ಮಾಡಿ ಅಂತ ಬಿಟ್ಟು ಅವರೇನೋ ಬೇರೆ ಮ್ಯೂಸಿಕ್ ಡೈರೆಕ್ಷನ್ ಮಾಡಿಕೊಂಡು ಆರಾಮ್ಸೆ ಇರೋದು ಬೇರೆ ಆದರೆ ಲಾಸ್ಟ್ ಅಟ್ಲೀಸ್ಟ್ ಮಿನಿಮಮ್ ಒಂದು ವರ್ಷದಿಂದ ಫಿಸಿಕಲಿ ಮೆಂಟಲಿ ಇಮೋಷನಲಿ ಈ ಸಿನಿಮಾ ಕಂಪ್ಲೀಟ್ಲಿ ಇನ್ವೆಸ್ಟ್ ಆಗಿ ಆ ಸಿನಿಮಾ ನೋಡಬೇಕಾದ್ರೆ ಫೈನಲ್ ಸಿನಿಮಾ ಅಂತ ನಿಮಗೆ ಅನಿಸೋದು ಅಷ್ಟು ಎಂಗೇಜ್ ಮಾಡೋದು ಆ ತಮಾಷೆ ವಿಷಯ ಅಲ್ಲವೇ ಅಲ್ಲ ಆ ಕೆಲಸ ಮಾಡಿರೋದಕ್ಕೆ ದೊಡ್ಡ ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ಯಾವಾಗ ಸಿನಿಮಾದಲ್ಲಿ ಅನುಭವ ಬರುತ್ತೋ ಆಗ ಎಷ್ಟೋ ಜನರಿಗೆ ಎಲ್ರಿಗೂ ಅಲ್ಲ ಶಿವರಾಜ್ಕುಮಾರ್ ಸರ್ ಇಲ್ಲೇ ಇದ್ದಾರೆ ಅಂಥವರಿಗೆಲ್ಲ ಅಹಂಕಾರನೇ ಬರುತ್ತೆ ಅಂದರೆ ನಮಗೆಲ್ಲ ಗೊತ್ತಿದೆ ಅಂತ ಆದರೆ ಅರ್ಜುನ್ ಸರ್ ಇಷ್ಟು ಅನುಭವದ ನಂತರ ಅಹಂಕಾರದ ಬದಲು ಒಂದು ಹೆದರಿಕೆ ಇದೆ ನಾನು ಹೇಗೆ ಮಾಡ್ತೀನಿ ನಾನು ಚೆನ್ನಾಗಿ ಮಾಡಬೇಕು ತುಂಬ ಚೆನ್ನಾಗಿ ಮಾಡಬೇಕು ನನ್ನ ಪ್ರೊಡ್ಯೂಸರ್ಸ್ ಏನೂ ಆಗ್ಬಾರ್ದು ಲಾಸ್ ಆಗ್ಬಾರ್ದು ತುಂಬ ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಆ ಒಂದು ಹೆದರಿಕೆ ಅವನಿಗೆ ಎಷ್ಟು ಖುಷ್ ಮಾಡಿದೆ ಅಂದರೆ ಸಿನಿಮಾನ ಆಲ್ರೆಡಿ ತೋರಿಸೋವಷ್ಟು ಆ್ಯಂಡ್ ಈ ಸಿನಿಮಾದಲ್ಲಿ ನಾನು ಮೊದಲು ಒಬ್ಬಳು ಗರ್ಲ್ ಫ್ರೆಂಡ್ ಇದ್ದಳು ಅವಳಿಗೆ ಕರ್ಕೊಂಡು ನಾನು ಶಿವರಾಜ್ ಕುಮಾರ್ ಸರ್ ಸಿನಿಮಾಗೆ ಬಿಸಿಲು ಹೊಡೆಯೋಕ್ಕೆ ಅಂತ ಹೋಗ್ತಾ ಇದ್ದೆ ಸೊ ಬರೀ ಹೋಗೋದು ಏನು ಹೆದರ್ಕೋಬೇಡ ಸಿನಿಮಾ ಹೇಗೆ ಬೇಕಾದ್ರೆ ಶಿವರಾಜ್ ಕುಮಾರ್ ಸರ್ ಬರ್ಬೇಕಾದ್ರೆ ಬಿಸಿಲು ಹೋಗ್ಬೇಕು ನಿಮ್ಮ ಸಿನಿಮಾ ನೋಡಕ್ಕೆ ಅವ್ರ ಗರ್ಲ್ ಫ್ರೆಂಡ್ ಜೊತೆ ಹೋಗಿ ಡಿಲೇ ಆಫ್ ಮಾಡಿ ಸೊ ಆದ್ರೆ ಈ ಸಿನಿಮಾದಲ್ಲಿ ಅವರ ಎಂಟ್ರಿಗೆ ನನಗೆ ಬಿಸಿಲು ಹೊಡಿಬೇಕು ಅಂತ ಅನಿಸ್ತಲ್ಲ ಅದು ಯಾವತ್ತೂ ಅನಿಸಲ್ಲ ಅಷ್ಟು ಚೆನ್ನಾಗಿರುತ್ತೆ ಓಂ ಅದೆಲ್ಲ ಬಿಡಿ ತುಂಬಾ ಚೆನ್ನಾಗಿದೆ ಅವ್ರ ಎಂಟ್ರಿ ಮತ್ತೆ ಉಪಿ ಸರ್ ಎಂಟ್ರಿ ಆ್ಯಂಡ್ ಸಿನಿಮಾ ನೋಡ್ಬೇಕಂದ್ರೆ ನಂಗೆ ಬಹಳ ಖುಷಿ ಅನಿಸ್ತು ಆ್ಯಂಡ್ ನನ್ನ ಪಾತ್ರ ನಾನು ಹೇಗೆ ಮಾಡ್ತೀನಿ ತುಂಬ ಭಯ ಇದೆ ದಯವಿಟ್ಟು ಕ್ಷಮಿಸ್ತೀನಿ ನನ್ನದು ಕೆಟ್ಟ ಕೆಟ್ಟದಾಗಿ ಮಾಡಿದ್ರೆ ಸೊ ಆ್ಯಂಡ್ ಆ್ಯಂಡ್ ನಮ್ಮ ನಿರ್ದೇಶಕರ ಬಗ್ಗೆ ಇನ್ನೊಂದು ಮಾತು ಹೇಳಲೇಬೇಕು ಅವರಿಗಿರುವಂಥ ಹಸಿವು ಆ್ಯಂಡ್ ಅವರಿಗಿರುವಂಥ ಒಂದು ಹಂಬಲ್ನೆಸ್ ಅದು ಅದು ತುಂಬ ದೊಡ್ಡ ಮಟ್ಟಕ್ಕೆ ಏರಿಸಬೇಕು ಆ್ಯಂಡ್ ಅವ್ರ ಜೊತೆ ಯಾವಾಗಲೂ ಈ ಸಿನಿಮಾದಲ್ಲಿ ನನಗೇನು ಸಾಧ್ಯವೋ ಅದು ಮಾಡೋದಕ್ಕೆ ನಾನು ತಯಾರಿದ್ದೀನಿ ಆ್ಯಂಡ್ ಜೊತೆಗೆ ನಮ್ಮ ನಿರ್ಮಾಪಕರು ಅವ್ರು ಯಾವಾಗಲೂ ಕೂಡ ಮಾತಾಡೋದಕ್ಕೆ ಎಲ್ಲೋ ಒಂದು ಕಡೆ ನಾನೇ ಅನಿಸ್ಬಿಡುತ್ತೆ ಯಾಕಂದರೆ ಅವ್ರು ತುಂಬ ಸ್ವೀಟು ಜಾತಿ ವರ್ಡ್ಸ್ ಯೂಸ್ ಮಾಡೋಣ ಆ್ಯಂಡ್ ಅವ್ರ ಜೊತೆ ಇರಬೇಕಾದ್ರೆ ಒಂಥರ ಖುಷಿ ಅನಿಸುತ್ತೆ ಅವ್ರು ಕೈ ಹಿಡ್ಕೊಂಡು ಓಡಾಡ್ತಿರ್ತೀನಿ ಆ ಕಡೆ ಕಡೆ ಓಡಾಡಬೇಕಾದ್ರೆ ಆ್ಯಂಡ್ ಅಂಥ ಪ್ರೊಡ್ಯೂಸರ್ಗೆ ತುಂಬ ಒಳ್ಳೇದಾಗಬೇಕು ಯಾಕಂದರೆ ಅವ್ರು ಯಾವುದೇ ರೀತಿಯ ಕೆಟ್ಟ ಇನ್ವಾಲ್ವ್ಮೆಂಟ್ ಮಾಡೋಲ್ಲ ಇನ್ವಾಲ್ವ್ಮೆಂಟ್ ಇರಬಹುದು ತೊಂದರೆ ಇಲ್ಲ ಕೆಟ್ಟ ಇನ್ವಾಲ್ವ್ಮೆಂಟ್ ಮಾಡಿದೆ ಒಳ್ಳೆ ಸಿನಿಮಾನೇ ಕಟ್ಟಬೇಕು ಅಂತ ಅವ್ರು ಇದ್ದಾರೆ ಸರ್ ನಿಮ್ಗೆ ತುಂಬ ಒಳ್ಳೇದಾಗಲಿ ಆ್ಯಂಡ್ ಇಡೀ ಸಿನಿಮಾಗೆ ಒಳ್ಳೇದಾಗಲಿ ಆ್ಯಂಡ್ ನನ್ನನ್ನು ಒಪ್ಕೊಂಡೋದಕ್ಕೆ ತಂಡಕ್ಕೆ ತುಂಬ ದೊಡ್ಡ ಥ್ಯಾಂಕ್ಸ್ ಥ್ಯಾಂಕ್ ಯು ಸೊ ಮಚ್